ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕಥೆ ಇರ್ತದೆ ಹಾಗೆಯೇ ಆ ನೋವಿನ ಕಥೆಗೂ ಯಶಸ್ವಿ ಅಂತ್ಯವಿರ್ತದೆ ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ ಮಾಡು ಕೆಲಸದ ಉದ್ದೇಶ ಸರಿ ಇಲ್ಲ ಅಂದ್ರೆ ಮಹಾದೇವ ಜೊತೆಗಿದ್ರೂ ಪೂರ್ಣವಾಗಲ್ಲ ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲವೂ ಒಂದೊಂದು ಉಳಿಪೆಟ್ಟು ಇದ್ದಂತೆ ಬೆವರು ಸುರಿಸಿ ಕಷ್ಟಪಟ್ಟು ಉನ್ನತ ಸ್ಥಾನಕ್ಕೆ ಬಂದವನು ಎಂದಿಗೂ ಜೀವನದಲ್ಲಿ ಸೋಲೋದಿಲ್ಲ ಒಂದು ವೇಳೆ ಸೋತ್ರೆ ಅದೃಷ್ಟ ಕೈಕೊಟ್ಟು ಸೋತಿರ್ತಾನೆಯೇ ಹೊರತು ಪ್ರಯತ್ನದಿಂದಲ್ಲ ಜೀವನ ನಿಮಗೆ ಪ್ರತಿದಿನ ಕಷ್ಟಕೊಟ್ರು ಸೋಲೊಪ್ಪಿಕೊಳ್ಳದೆ ನಗುತ್ತಲೇ ಇರಿ ಮುಂದೊಂದು ದಿನ ಕಷ್ಟವೇ ಸೋತು ನಿಮ್ಮಿಂದ ದೂರವಾಗ್ತದೆ ಯಾರನ್ನು ಕೂಡ ವೇಸ್ಟ್ ಪೇಪರ್ ಅಂತ ನೋಡಬೇಡಿ ಇವತ್ತಿನ ವೇಸ್ಟ್ ಪೇಪರ್ ನಾಳೆ ಗಾಳಿಪಟವಾಗಿ ಮೇಲೆ ಹಾರಬಹುದು ಅದನ್ನ ತಲೆ ಎತ್ತಿ ನೋಡಬೇಕಾಗ್ತದೆ ಒಂದು ಗುರಿಯನ್ನ ತಲುಪೋದಕ್ಕೆ ಸಾವಿರ ಪ್ರಯತ್ನ ಮಾಡೋ ಆದ್ರೆ ಒಂದು ಪ್ರಯತ್ನ ಮಾಡಿ ಸಾವಿರ ಗುರಿಗಳನ್ನ ಮುಟ್ಟುವ ಆಸೆ ಕಾಣಬೇಡ ಬದುಕಿನಲ್ಲಿ ಸಾಧನೆ ಮಾಡಬೇಕೆಂಬ ಭಯಕ್ಕೆ ಇದ್ರೆ ಋಣಾತ್ಮಕ ಆಲೋಚನೆಗಳಿಗೆ ಸಲಹೆಗಳಿಗೆ ಸಂಭಾಷಣೆಗಳಿಗೆ ಕಿಂಚಿತ್ತು ಬೆಲೆ ಕೊಡಬೇಡ ಸೋತಾಗ ನಿಮ್ಮ ಕಣ್ಣೀರು ಒರೆಸಲು ಇಲ್ಲದ ಕೈಗಳು ನೀವು ಗೆದ್ದಾಗ ಬೆನ್ನು ತಟ್ಟೋದಕ್ಕೆ ಬೇಗ ಮುಂದೆ ಬರ್ತವೆ ಈ ಸ್ವಾರ್ಥಿಗಳ ಸಾಮ್ರಾಜ್ಯದಲ್ಲಿ ಸರ್ವಾಧಿಕಾರಿ ತರ ಬದುಕಬೇಕು ಹುಟ್ಟಿದ್ದು ಸಾಯಕ್ಕಲ್ಲ ಸಾಸೋಕೆ ಬದುಕಿದ್ದು ದ್ವೇಷ ಬೆಳೆಸಕ್ಕಲ್ಲ ಪ್ರೀತಿ ಗಳಿಸಕ್ಕೆ ಜೀವ ಜೀವನ ಎಲ್ಲವೂ ನೋವು ಮರೆಸೋ ಸ್ನೇಹಕ್ಕಾಗಿ ದುಡಿ ಮೈ ಮುರಿದು ದುಡಿ ಹೆಚ್ಚು ಹೆಚ್ಚಾಗಿ ದುಡಿ ಆ ನಿನ್ನ ದುಡಿಮೆಯಲ್ಲಿ ಶ್ರಮವಿರಲಿ ನಿಯಮವಿರಲಿ ಗುರಿ ಇರಲಿ ವಿವೇಚನೆ ಇರಲಿ ದಕ್ಷತೆ ಇರಲಿ ಆಡಿಕೊಳ್ಳುವವರ ಮಾತುಗಳನ್ನ ಕಿವಿಗೆ ಹಾಕೊಳ್ಳದೆ ಇರೋದೇ ಯಶಸ್ವಿ ವ್ಯಕ್ತಿಗಳ ಬಹುಮುಖ್ಯ ಗುಣ ತಿನ್ನೋದಕ್ಕೆ ಊಟ ಇಲ್ದಿರೋ ಸ್ಥಾನದಿಂದ ತಿನ್ನೋಕೆ ಸಮಯ ಇಲ್ದಿರೋ ಸ್ಥಾನಕ್ಕೆ ಬರೋದೇ ಗೆಲುವು ಯಶಸ್ಸಿನ ಮೊದಲ ನಿಯಮ ಎಂದಿಗೂ ಸೋಲ್ಬೇಡ ಎರಡನೇ ನಿಯಮ ಮೊದಲ ನಿಯಮವನ್ನ ಎಂದೂ ಮರೆಯಬೇಡ ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಅನ್ನೋದು ನಿಮ್ಗೆ ಸದಾಕಾಲ ಯಶಸ್ಸನ್ನ ಗಳಿಸಿಕೊಡ್ತದೆ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಹೇಗಿರ್ಬೇಕಂದ್ರೆ ಸಾವಿರ ಸಲ ಸೋತ್ರು ಮತ್ತೆ ಪ್ರಯತ್ನಿಸಿ ನೋಡೋಣ ಗೆಲುವು ಸಿಗ್ಬಹುದೇನೋ ಅನ್ನೋ ತರ ಇರ್ಬೇಕು ಯೋಗ್ಯತೆ ಅನ್ನೋದು ನಾವು ಹಾಕುವ ಬ್ರ್ಯಾಂಡೆಡ್ ಪಟ್ಟಿಯಲ್ಲಿ ಇರಲ್ಲ ನಾವು ನಡೆದುಕೊಳ್ಳುವ ಬಿಹೇವಿಯರ್ ನಲ್ಲಿ ಇರುತ್ತೆ ಸಾವನ್ನ ಪಡೆಯೋದಕ್ಕೆ ಸಾವಿರ ದಾರಿಗಳಿವೆ ಆದ್ರೆ ಬದುಕನ್ನ ಕಂಡುಕೊಳ್ಳೋಕೆ ಇರೋ ದಾರಿ ಒಂದೇ ಅದುವೇ ಆತ್ಮವಿಶ್ವಾಸ ನಾಳೆಗಳ ನಡುವಿನ ಆಸೆಯಲ್ಲಿ ಬದುಕು ನಿನ್ನೆಗಳ ನೋವಿನ ನೆರಳಿನಲ್ಲಿ ಬದುಕಬೇಡ ಕೊನೆಯದಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ ಧನ್ಯವಾದಗಳು ಸ್ನೇಹಿತರೆ